ರೀಲ್ ಕಾಲದಿಂದ ಈಗ ಡಿಜಿಟಲ್ ಕಾಲ ತನಕ ಅವತ್ತು ಬೇಡಿಕೆ ನಟಿ, ಇವತ್ತು ಬೇಡಿಕೆ ನಟಿ, ಅವತ್ತು ಯುವ ನಟಿ, ಇವಾಗ ಹಿರಿಯ ನಟಿ. ನಮ್ಮ ಜೊತೆಗೆ ಚಂದ್ರಮುಖಿ ಪ್ರಾಮಾಣಿಕಿ ಖ್ಯಾತಿಯ ಓಂ ಖ್ಯಾತಿಯ ಪ್ರೇಮ ಅವರಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಮೇಡಮ್, ಹೇಗಿದ್ದೀರಿ? ಹೊಸ ವರ್ಷದ ದಿನ ಸಿಕ್ಕಿದ್ದೀರಿ, ಹೇಗಿದೆ ಹೊಸ ವರ್ಷ? ತುಂಬ ಚೆನ್ನಾಗಿದೆ, ರಿಯಲಿ ಹ್ಯಾಪಿ. ಎಸ್ ಮೇಡಮ್, ನಿಮ್ಮನ್ನೆಲ್ಲ ನಾವು ಆಗ ಕೇಳ್ತಾ ಇದ್ದೀವಿ, ನಿಮ್ಮ ಸುದ್ದಿಗಳನ್ನ ನೋಡ್ತಾ ಇದ್ವಿ. ಬಟ್ ಈಗಿನ ಜನ್ರೇಷನ್ ನೀವೆಲ್ಲೂ ಕಂಡು ಸಿಕ್ಕಿಲ್ಲ. ಈಗ ಒಂದು ಕಮ್ಬ್ಯಾಕ್ ಅಂತ ಹೇಳೋಕ್ಕಾಗಲ್ಲ, ನೀವು ಒಳ್ಳೆ ಪಾತ್ರಗಳಿಗಾಗಿ ಕಾದು ಸಿನಿಮಾ ಮಾಡಂತಾರೋ. ಈಗ ವಕೀಲೆಯಾಗಿ ಆಗ್ತಿದ್ದೀರಿ, ನಿಮ್ಮ ವಾದ ಯಾವ ಥರ ಇದೆ? ಅದು ನೀವೇ ಸಿನಿಮಾ ನೋಡೋದಲ್ಲಿ ನೋಡೋದಲ್ಲಿ, ಯಾಕಂದರೆ ನೀವೇ ಜಡ್ಜು ಅಲ್ಲಿ. ಸೊ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಅಂತ. ಸೊ ನೀವು ಹೇಳಿದ್ರೆ ನನಗೆ ಅವಾರ್ಡ್ ಕೊಟ್ಟಂಗೆ ಆಗುತ್ತೆ. ಎಸ್ ಮೇಡಮ್, ನಾವು ಇದ್ರ ಹಿಂದೆ ಇದ್ರ ಫೋಟೋಶೂಟು ಆಗಲಿ, ಆ ಲುಕ್ ಆಗಲಿ, ಈಗ ಆ ಪೋಸ್ಟರ್ ಆಗಲಿ, ಎಲ್ಲರಲ್ಲೂ ಒಂದು ಜೀವಕಳೆ ಬಂದಿದೆ. ನೀವು ಈ ಪಾತ್ರಕ್ಕಾಗಿ ತಯಾರಿ ಮಾಡಿಕೊಂಡಿದ್ದು ಹೇಗೆ, ಅಥವಾ ಸ್ಪಾಟಲ್ಲೇ ಆ ಪಾತ್ರವಾಗ್ತಿದ್ರಾ, ನಿಮ್ಮ ವಾದದ ವಿಚಾರವಾಗಿ? ಇಲ್ಲ, ಆ್ಯಕ್ಚುಲಿ ಬಿಫೋರ್ ಡೂಯಿಂಗ್ ಟೇಕ್ ಅಂದರೆ ನಾನು ಡಿಸ್ಕಸ್ ಮಾಡ್ತೀನಿ ಡೈರೆಕ್ಟರ್ ಹತ್ರ ಇದು ಹೆಂಗಿರಬೇಕು ಅಂತ. ಅವ್ರು ಈ ಥರ ಎಕ್ಸ್ಪ್ಲೈನ್ ಮಾಡ್ತಾರೆ, ಈ ಥರ ಬರಬೇಕು ಅಂತ. ಸೊ ಐ ವಿಲ್ ಗೋ ಫಾರ್ ಎ ಮಾನಿಟರ್ ಫಸ್ಟ್. ಮಾನಿಟರ್ ಗೊತ್ತಾಗಿದ ತಕ್ಷಣ ದೆನ್ ಅಲ್ಲಿ ಕಾನ್ಫಿಡೆನ್ಸ್ ಆದಮೇಲೆ ಐ ವಿಲ್ ಗೋ ಫಾರ್ ಎ ಟೇಕ್. ನಾನು ಅಚ್ಯುತ್ರವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಅದೇ ಒಂದೊಂದು ಪೇಜ್ ಡೈಲಾಗ್ ಆದಾಗ ಸ್ವಲ್ಪ ಎದುರ್ಕೊತಿದ್ದೆ. ಬಟ್ ಯಾ, ನನಗೆ ಒಂದು ಶಾರ್ಟ್ ಆಗಿದ ತಕ್ಷಣ ಅಲ್ಲಿ ಗೋನ್ ಸಿಟ್ ಒಂದು ಜಾಗದಲ್ಲಿ ಕೂತು ನೆಕ್ಸ್ಟ್ ಡೈಲಾಗ್ ಏನು ಅಂತ ಪ್ರಿಪೇರ್ ಮಾಡ್ಕೋತಿದ್ದೆ. ಆ್ಯಂಡ್ ಬೆಳಗ್ಗೆ ಬಂದ ತಕ್ಷಣ ಡೈಲಾಗ್ ನೋಡ್ಕೊತಾ ಇದ್ದೆ. ಬಂದು ನೋಡಿದ್ಮೇಲೆ ದೆನ್ ಟೋನಿ ಅವರು ತುಂಬ ಹೆಲ್ಪ್ ಮಾಡಿದ್ದಾರೆ ಈ ವಿಷಯದಲ್ಲಿ. ಯಾ, ಎಸ್ ಮೇಡಮ್, ಅವತ್ತಿಗೂ ನಿಮಗೆ ಚೂಸ್ ಮಾಡೋಂಥ ಪಾತ್ರಗಳು ಸಿಗ್ತಾ ಇತ್ತು, ಅಂದರೆ ಪವರ್ಫುಲ್ ಪಾತ್ರ. ಪ್ರೇಮ ಅಂದರೆ ಪವರ್ಫುಲ್ ಪಾತ್ರ, ಈಗೊಂದು ಪವರ್ಫುಲ್ ಪಾತ್ರ ಸಿಗ್ತಾ ಇದೆ. ಮತ್ತು ಇವತ್ತು ಈ ಪ್ರೆಸ್ ಮೀಟಲ್ಲಿ ಬಂದಾಗ ಇವತ್ತಿನ ಜನತೆಯು ನಿಮ್ಮನ್ನು ತುಂಬ ಸ್ವೀಕರಿಸ್ತಾ ಇದ್ದಾರೆ. ಅಲ್ಲಿಗೆ ಅರ್ಥ ನಿಮ್ಮ ನಟನೆಯನ್ನು ಎಕ್ಸ್ಪೆಕ್ಟ್ ಮಾಡ್ತಿದೆ ಕರ್ನಾಟಕ ಅಂತ ಹೇಳಿ. ಹೇಗೆ ಅನ್ಸುತ್ತೆ ಮೇಡಮ್ ಈ ಅಭಿಮಾನದ ಬಗ್ಗೆ? ಏ, ಐ ಆಮ್ ರಿಯಲಿ ಥ್ಯಾಂಕ್ಸ್. ಯಾಕಂದರೆ ಜನ ಇನ್ನೂ ಮರ್ತಿಲ್ಲ. ಎಷ್ಟು ಓಲ್ಡ್ ಲೇಡೀಸ್ ಆಗಲಿ, ಓಲ್ಡ್ ಪೀಪಲ್ ಆಗಲಿ, ಅವ್ರು ನೆನೆಸ್ಕೊತಾರೆ ನಮ್ಮ ಸಿನಿಮಾ ನಿಮ್ದು ಅಷ್ಟು ಚೆನ್ನಾಗಿ ಬರ್ತಾ ಇತ್ತು, ತುಂಬ ಚೆನ್ನಾಗಿತ್ತು, ಚಂದ್ರಮುಖಿ ಪ್ರಣಸಕ್ಕಿನೂ ಬಗ್ಗೆನೂ ಹೇಳ್ತಾ ಇದ್ರು. ಆ್ಯಂಡ್ ಫ್ಯಾಮಿಲಿ ಸಬ್ಜೆಕ್ಟ್ ಆಪ್ತ ಮಿತ್ರ ಮತ್ತು ಯಜಮಾನ ತುಂಬ ಹೇಳ್ತಾ ಇದ್ರು. ಸೊ ಐ ಆಮ್ ರಿಯಲಿ ಹ್ಯಾಪಿ, ಯಾಕಂದರೆ ಜನ ಇನ್ನೂ ಮರ್ತಿಲ್ಲ ಅಂತ ಅಲ್ಲೇ ಗೊತ್ತಾಯ್ತು ನನಗೆ. ಅಂದರೆ ಎಷ್ಟೋ ನಟಿಯರಿಗೆ ಒಂದೋ ಎರಡೋ ಸಕ್ಸಸ್ ಇರುತ್ತೆ, ನಿಮಗೆ ಒಂದು ಕನಿಷ್ಠ ಒಂದು 10 ಸಿನಿಮಾ ಅಂತೂ ಸೂಪರ್ ಡೂಪರ್ ಆಗಿದ್ದಾವೆ. ಏನು ಹೇಳ್ತೀರಿ ಮೇಡಮ್? ಐ ಶುಡ್ ಸೇ ಥ್ಯಾಂಕ್ಸ್ ಟು ಡೈರೆಕ್ಟರ್ ಆ್ಯಂಡ್ ಪ್ರೊಡ್ಯೂಸರ್ ಅವರಿಗೆ. ಯಾಕಂದರೆ ಪ್ರೇಮ ಇದಕ್ಕೆ ಜಸ್ಟಿಸ್ ಕೊಡ್ತಾಳೆ ಅಂತ ನಂಬ್ಕೊಂಡು ನಮ್ಮ ಹತ್ರಕ್ಕೆ ಬಂದಮೇಲೆ, ಸೊ ಐ ಹ್ಯಾವ್ ಟು ಗಿವ್ ಜಸ್ಟಿಸ್. ನಾನು ಯಾವ ಕ್ಲಾಸು ಏನು ಕಲ್ತಿರೋಳಲ್ಲ ಅಲ್ಲಿ, ನನ್ನನ್ನು ನನ್ನ ಕಲೆ ಒಳಗಿರೋದನ್ನು ತೆಗೆಸಿದ್ರು. ಸೊ ಐ ಶುಡ್ ಸೇ ಥ್ಯಾಂಕ್ಸ್ ಟು ದ ಡೈರೆಕ್ಟರ್ಸ್ ಅಷ್ಟೇ. ಡೈರೆಕ್ಟರ್ಸ್ ಅಂತಂದ ವಿಚಾರ ಬಂತು ನನಗೆ. ಈಗಿನ ಜನರೇಷನ್ ಡೈರೆಕ್ಟರ್ಗಳು, ಈಗಿನ ಡಿಜಿಟಲ್ ಯುಗದ ಡೈರೆಕ್ಟರ್ಗಳು ನಿಮ್ಮ ಹತ್ರ ಯಾವ ರೀತಿ ಬಂದು ಅಪ್ರೋಚ್ ಮಾಡಬೇಕು? ಈಗ ಇವತ್ತು ಏನು 39 ದಿವಸ ಒಂದೇ ಸ್ಟ್ರೆಚ್ ಶೂಟಿಂಗ್ ಮಾಡಿ ಮುಗಿಸಿದ್ದಾರೆ, ನೀವೊಂದು 17 ದಿವಸ ಶೂಟಿಂಗಲ್ಲಿ ಪಾಲ್ಗೊಂಡಿದ್ರಿ, ಇವತ್ತಿನ ಈ ಒಂದು ನಿರ್ದೇಶಕರ ಬಗ್ಗೆ ಮತ್ತು ನಿಮಗೆ ಯಾವ ಥರದ ಕಥೆಯ ನಿರೀಕ್ಷೆಯಲ್ಲಿದ್ದೀರಿ ಮೇಡಮ್? ಸಿ, ಡೈರೆಕ್ಟರ್ ನನಗೆ ಈ ಡೈರೆಕ್ಟರ್ನೇ ನಾನು ಎಕ್ಸಾಂಪಲ್ ಹೇಳ್ತೀನಿ. ಅವರು ಬಂದು ನನಗೆ ಪ್ರೋಗ್ರಾಮ್ ಲಿಸ್ಟ್ ತೋರಿಸಿದ್ರು, ಈ ದಿನ ಇದೆ ಅಂತ. ಬಟ್ ಯಾರೂ ನನಗೆ ಆ ಥರ ಫಸ್ಟ್ ಟೈಮ್ ನಾನು ನೋಡಿದ್ದೆ ಈ ಡೈರೆಕ್ಟ್ರಲ್ಲಿ. ಸೊ ಅವ್ರ ಅಪ್ರೋಚೆ ಅಷ್ಟು ಚೆನ್ನಾಗಿತ್ತು ನನಗೆ. ಐ ಆಮ್ ರಿಯಲಿ ಹ್ಯಾಪಿ ಈ ಡೇಟಲ್ಲಿ. ಬಟ್ ಅವರು 3 ಡೇಸ್ ಬಿಫೋರೇ ನಾನು ಮುಗಿಸ್ಬಿಟ್ಟಿದ್ದೀನಿ, ಅಂದರೆ 2 ಕ್ಯಾಮ್ರಾ ಇಟ್ಟು ಬೇಬೇಗೆ ಮುಗಿಸಿದ್ರು. ಸೊ ಐ ಶುಡ್ ಹ್ಯಾಟ್ಸ್ ಆಫ್ ಹೇಳಬೇಕು ಅವ್ರಿಗೆ. ಏಕೆಂದರೆ ಆ ಕನ್ಫ್ಯೂಷನ್ಸ್ ಇರುತ್ತೆ ಹೇಗೆ ತೊಗೋಬೇಕು, ಬಟ್ ಈ ಪ್ರಿಪೇರ್ಡ್, ಈ ಪ್ಲ್ಯಾನ್ಡ್ ಎವ್ರಿಥಿಂಗ್, ಈ ಶಾರ್ಟ್ ನನಗೆ ಹಿಂಗೆ ಬರಬೇಕು, ಎಲ್ಲರೂ ಹಿಂಗೆ ಮಾಡಬೇಕು ಅನ್ನೋ ಕಾನ್ಫಿಡೆನ್ಸ್ ಲೆವೆಲ್ ಅವರಲ್ಲಿ ಇತ್ತಲ್ಲ, ಅದೇ ಕಾನ್ಫಿಡೆನ್ಸ್ ನಮ್ಮ ಮೈಂಡಲ್ಲೂ ಬಂತು. ಎಸ್ ಮೇಡಮ್, ಮೇಡಮ್, ಒಂದು ಸಿನಿಮಾ ರಿಲೀಸು, ಒಂದು ಸಿನಿಮಾದ ಆಗಿದ್ದ ಕ್ರೇಜು ಎಲ್ಲದನ್ನೂ ತುಂಬ ಹತ್ತಿರದಿಂದ ನೋಡಿ ಬಂದಿರಿ. ಆದರೆ ಈ ಕಳೆದ 2 ವರ್ಷದಿಂದ ನೋಡ್ತಾ ಇದ್ದೀರಿ ಯಾವ ಥರದ ಪರಿಸ್ಥಿತಿ. ಒಂದು ಸಿನಿಮಾ ರಿಲೀಸ್ ಮಾಡಿದ್ರೆ ದೊಡ್ಡ ಆತಂಕ, ಈ ಎಲ್ಲ ಹೋಗಿ ಮುಗ್ದೇ ಬಿಡ್ತು ಅನ್ನೋಷ್ಟೊಳಗೆ ಈಗಾಗಲೇ ಮತ್ತೊಂದು 3ನೇ ಲಾಕ್ಡೌನ್ ಬಗ್ಗೆ ಮಾತಾಡ್ತಿದ್ದಾರೆ. ಇವತ್ತಿನ ಸಿನಿಮಾ ರಂಗದ ಪರಿಸ್ಥಿತಿ ಬಗ್ಗೆ ನಿಮ್ಗೆ ಹೇಗೆ ಅನಿಸುತ್ತೆ ಮೇಡಮ್? ಸರ್, ನಿಜವಾಗ್ಲೂ ಲಾಕ್ಡೌನ್ ಮಾಡೋದು ಬೇಡ ಅನ್ನಿಸ್ತಾ ಇದೆ. ಯಾಕೆಂದರೆ ಡೈಲಿ ವೇಜಸ್ ಅವರು ನಾನು ಒಂದೊಂದ್ಸಲಿ ಥಿಂಕ್ ಮಾಡ್ತೀನಿ ಏನಾಗುತ್ತೆ ಅವ್ರ ಪರಿಸ್ಥಿತಿ ಅಂತ. ಆಮೇಲೆ ಡೈಲಿ ವೇಜಸ್ಸಲ್ಲಿ ಎಲ್ಲರಿಗೂ ಅಷ್ಟೇ ತುಂಬ ಏಟ್ ಆಗುತ್ತೆ, 2 ವರ್ಷದಿಂದ ತುಂಬ ಏಟ್ ಆಗಿದೆ ಅವ್ರಿಗೆ. ಬಟ್ ಇವಾಗ ಮತ್ತೆ ಲಾಕ್ಡೌನ್ ಅಂದರೆ ಎಲ್ಲರ ಜೀವ ಇನ್ ಕೈಯಲ್ಲಿದೆ. ಸೊ ಅದ್ರ ಬಿಟ್ಟು ಬೇರೆ ಏನು ಮಾಡಬಹುದು ಅನ್ನೋದನ್ನ ಯೋಚನೆ ಮಾಡಿದ್ರೆ ಸರ್ಕಾರ ತುಂಬ ಒಳ್ಳೆಯದಾಗುತ್ತೆ. ನ್ಯೂಸ್ ಫಸ್ಟ್ ಪ್ರತಿಕ್ಷಣ.